ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ಇನ್ನು ಪ್ರಜ್ವಲ್ ಪೆನ್ ಡ್ರೈವ್ ಕೇಸ್ ದೊಡ್ಡಗೌಡರ ಫ್ಯಾಮಿಲಿಗೆ ಟೆನ್ಷನ್ ತರಿಸಿದೆ. ಪೆನ್ ಡ್ರೈವ್ ಕೇಸ್ಗೆ ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಪಣ ತೊಟ್ಟಿದ್ದಾರೆ. ಬೇರೆ ಬೇರೆ ಅಸ್ತ್ರಗಳನ್ನ ಪ್ರಯೋಗ ಮಾಡೋದಕ್ಕೆ ಅವರು ಕೂಡ ಪ್ಲಾನ್ ಮಾಡಿಕೊಳ್ತಾ ಇದ್ದಾರೆ. ಪೆನ್ ಡ್ರೈವ್ ಪಾಪ ಕೂಪದ ಬೆಳವಣಿಗೆಯ ಬಗ್ಗೆ ಎಚ್ ಡಿ ಕುಮಾರಸ್ವಾಮಿ ತುಂಬಾನೇ ಅಪ್ಸೆಟ್ ಆಗಿದ್ದಾರೆ. ಜೆ ಡಿ ಎಸ್ ಜೊತೆಗೆ ದೇವೇಗೌಡರನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ, ಹಾಗಾಗಿ ಅವರು ಗರಂ ಆಗಿದ್ದಾರೆ. ಪ್ರಜ್ವಲ್ ಪೆನ್ ಡ್ರೈವ್ ಪ್ರಕರಣದಲ್ಲಿ ರಾಜಕೀಯ ಅಂತ ಬೆಂಕಿ ಕಾರ್ತಾ ಇದ್ದಾರೆ. ಕುಟುಂಬವನ್ನೇ ಟಾರ್ಗೆಟ್ ಮಾಡಿದ್ದಕ್ಕೆ ಕೆರಳಿದ್ದಾರೆ ಕುಮಾರಸ್ವಾಮಿ. ಪೆನ್ ಡ್ರೈವ್ ಅಸ್ತಕ್ಕೆ ಪ್ರತೀಕಾರವಾಗಿ ಪ್ರತ್ಯಸ್ತ್ರವನ್ನು ಹೂಡುವುದಕ್ಕೆ ದಳಪತಿಗಳು ಸಜ್ಜಾಗಿದ್ದಾರೆ. ಯಾವುದಾ ಪ್ರತ್ಯಸ್ತ್ರ ಅನ್ನೋದನ್ನು ಕಾದು ನೋಡೋದು. ಇಡೀ ಪ್ರಕರಣ ಬೆಳಕಿಗೆ ಬಂದ ತಕ್ಷಣನೇ ರಾಮನಗರದಿಂದ ಮತ್ತೊಂದು ವಿಡಿಯೋ ವೈರಲ್ ಆಗಿತ್ತು. ಇದು ಪ್ರತೀಕಾರ ಅಂತ ಹೇಳಲಾಗಿತ್ತು. ಇದೇ ತರದ ಇನ್ನೊಂದಷ್ಟು ವಿಡಿಯೋಗಳು ಬೇರೆ ಬೇರೆ ಪಕ್ಷಗಳಿಂದಲೂ ಬಿಡುಗಡೆಯಾಗುವ ಸಾಧ್ಯತೆ ಇದೆ ಅಂತಲೂ ಇತ್ತು. ಒಂದು ಕಡೆಯಿಂದ ಎಚ್ ಡಿ ಕುಮಾರಸ್ವಾಮಿಯವರು ಪ್ರತೀಕಾರಕ್ಕೆ ಪಣ ತೊಟ್ಟಿದ್ದಾರೆ. ದೇವೇಗೌಡರ ನಿವಾಸದಲ್ಲಿ ಮೇಲಿಂದ ಮೇಲೆ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ನಡೀತಾ ಇದೆ. ಹೇಗಾದರೂ ಮಾಡಿ ಹಣಿಬೇಕು. ಅದರ ಜೊತೆಗೆ ಯಾರು ನಮ್ಮ ಕುಟುಂಬವನ್ನು ಟಾರ್ಗೆಟ್ ಮಾಡೋದು? ಇಲ್ಲಿ ಎಚ್ ಡಿ ರೇವಣ್ಣ ಅನ್ನೋದು ಪ್ರಶ್ನೆ ಇಲ್ಲ, ಪ್ರಜ್ವಲ್ ರೇವಣ್ಣ ಅನ್ನೋದು ಪ್ರಶ್ನೆ ಇಲ್ಲ. ಆದರೆ ಪ್ರಮುಖವಾಗಿ ದೇವೇಗೌಡರ ಕುಟುಂಬವನ್ನೇ ಟಾರ್ಗೆಟ್ ಮಾಡಿದ್ರು ಅನ್ನೋದು ಈ ಇಡೀ ಬೇಗುದಿಗೆ ಕಾರಣ. ಇನ್ನು ಪೆನ್ ಡ್ರೈವ್ ಪ್ರಕರಣದಲ್ಲಿ ಕೆರಳಿ ಕೆಂಡವಾಗಿದ್ದಾರೆ ಕುಮಾರಸ್ವಾಮಿ. ಕುಟುಂಬ ಗೌರವಕ್ಕೆ ಧಕ್ಕೆ ತಂದವರನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಸಮರ ಸಾರಿದ್ದಾರೆ. ಜೊತೆಗೆ ಅವರೇ ಮೊನ್ನೆ ಹೇಳಿದ್ರು, ನನ್ನ ಕೆಣಕಬೇಡಿ, ಕೆಣಕಿದ್ದೀರಿ, ಇನ್ನು ಮುಂದೆ ಇರೋದು ಅಂತ ಹೇಳಿದ್ದಾರೆ. ಗ್ರೌಂಡ್ ಲೆವೆಲ್ ಆಪರೇಷನ್ ಮಾಡ್ತಿದ್ದಾರೆ ಕುಮಾರಸ್ವಾಮಿ. ಪೆನ್ ಡ್ರೈವ್ ಸಂಚು ಮಾಡಿದ ಜಾಲ ಭೇದಿಸೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಪ್ಲಾನ್ ಮಾಡಿದ್ದಾರೆ. ಇತ್ತೀಚೆಗೆ ಮಾತಾಡ್ತಾ ಅವರು ಹೇಳಿದ್ರು, ಯಾರು ಕಾರ್ತಿಕ್ ಆತ, ಆತ ಸಿಂಗಾಪುರಕ್ಕೆ ಹೇಗೆ ಹೋದ, ಸಿಂಗಾಪುರದಿಂದ ಹೇಳಿಕೆಯನ್ನು ಹೇಗೆ ಕೊಡ್ತಾ ಇದ್ದಾನೆ, ಯಾರವರನ್ನ ಸಿಂಗಾಪುರಕ್ಕೆ ಕಳಿಸಿದ್ದು, ಜೊತೆಗೆ ಈ ವಿಡಿಯೋ ಲೀಕ್ ಆಗಿದ್ದು ಹೇಗೆ, ಯಾರು ಲೀಕ್ ಮಾಡಿದ್ರು, ನನ್ನ ಕುಟುಂಬವನ್ನೇ ಟಾರ್ಗೆಟ್ ಮಾಡಿದ್ದು ಯಾಕೆ ಮತ್ತು ಯಾರು, ಹಾಗಾಗಿ ಪ್ರತೀಕಾರವನ್ನು ತೀರಿಸ್ಕೊಂಡೇ ತೀರಿಸ್ಕೊಂತೀನಿ, ಇಷ್ಟಕ್ಕೇ ಬಿಡೋದಿಲ್ಲ ಅನ್ನೋ ಮಾತನಾಡಿದರು ಕುಮಾರಸ್ವಾಮಿ. ಇಷ್ಟಕ್ಕೇ ಬಿಡೋದಿಲ್ಲ ಅಂತ. ಹಾಗಾಗಿ ಪೆನ್ ಡ್ರೈವ್ ಪಾಪಕೂಪವನ್ನು ಭೇದಿಸುವುದಕ್ಕೆ ಪಾತಾಳ ಗರಡಿ ಆಪರೇಷನ್ ಆಗ್ತಾ ಇದೆ. ಅಶ್ಲೀಲ ವಿಡಿಯೋಗಳು, ಫೋಟೋಸ್ಗಳು, ಪೆನ್ ಡ್ರೈವ್ ಯಾರಿಗೆ ಸೇರಿದ್ದು, ಎಲ್ಲಿಂದ ಬಂತಿದೆಲ್ಲ, ಎಲ್ಲವನ್ನ ಭೇದಿಸ್ತಾ ಇದ್ದಾರೆ. ಅಶ್ಲೀಲ ವಿಡಿಯೋಗಳು, ಫೋಟೋಸ್ಗಳು, ಪೆನ್ ಡ್ರೈವ್ ಸೇರಿದ್ದು ಹೇಗೆ, ಯಾರಿಗೆ ಸೇರಿದ್ದದು, ಪೆನ್ ಡ್ರೈವ್ ಹಂಚಿದ್ದ ಆ ಜಾಲ ಯಾವುದು ಅಂತ ತಲಾಶು ಮಾಡ್ತಾ ಇದ್ದಾರೆ. ಕಾರ್ತಿಕ್ ಅಂಡ್ ದೇವರಾಜೇಗೌಡ ಇವರ ಪಾತ್ರ ಏನು, ಇದರ ಬಗ್ಗೆನೂ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ. ಪೆನ್ ಡ್ರೈವ್ ಪಾಪಕೂಪ ಭೇದಿಸಲು ಪಾತಾಳ ಗರಡಿ ಆಪರೇಷನ್ ಮಾಡ್ತಾ ಇದ್ದಾರೆ. ಅವ್ರು ಬೇಕಾಗಿದ್ದಿಷ್ಟೇ, ಈ ಅಶ್ಲೀಲ ವಿಡಿಯೋ ಎಲ್ಲಿಂದ ರಿಲೀಸ್ ಆಯಿತು, ಯಾರು ರಿಲೀಸ್ ಮಾಡಿದ್ರು, ಯಾವ ಕಾರಣಕ್ಕಾಗಿ, ರಾಜಕೀಯ ಕಾರಣ ಆಗಿದ್ದಿದ್ರೆ ಯಾವ ಪಕ್ಷದವರು, ಯಾವ ನಾಯಕರು, ಅದರಲ್ಲೂ ಪ್ರತಿಷ್ಠಿತ ಕುಟುಂಬವನ್ನೇ ಅಂದರೆ ನಮ್ಮ ಕುಟುಂಬವನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರು? ಪ್ರಮುಖವಾಗಿ ಎರಡು ಹೆಸರು ಬರ್ತಾ ಇದೆ, ಕಾರ್ತಿಕ್ ಹಾಗೂ ದೇವರಾಜೇಗೌಡ ವಕೀಲರು. ದೇವರಾಜೇಗೌಡರು ಈ ಹಿಂದೆ ಹೇಳಿದ್ರು, ನನಗೂ ಈ ಪೆನ್ ಡ್ರೈವ್ ಬಂದಿತ್ತು, ಅದರಲ್ಲಿ ವಿಡಿಯೋ ಇದೆ ಅಂತ ನನಗೂ ಗೊತ್ತಿತ್ತು, ಬಿ ಜೆ ಪಿಯವ್ರಿಗೆ ಹೇಳಿದ್ದೆ, ಹೈಕಮಾಂಡ್ ಹೇಳಿದ್ದೆ, ಎಲ್ರಿಗೂ ಹೇಳಿದ್ದೆ, ಎಲ್ರಿಗೂ ಈ ವಿಚಾರದ ಬಗ್ಗೆ ಗೊತ್ತಿದೆ ಅಂತ ಹೇಳಿದರು. ಇದೇನು ಹೊಸ್ತಲ್ಲ, ಈ ವಿಡಿಯೋ ಇರೋದ್ರ ಬಗ್ಗೆನೂ ಎಲ್ರಿಗೂ ಗೊತ್ತಿದೆ ಅಂತಲೂ ಅವ್ರು ಹೇಳಿದರು. ಹಾಗಾಗಿ ಇದರಲ್ಲಿ ದೇವರಾಜೇಗೌಡರ ಪಾತ್ರ ಏನು, ಕಾರ್ತಿಕ್ ಪಾತ್ರ ಏನು, ಇವ್ರನ್ನ ಯಾರಾದರೂ ಹಿಂದುಗಡೆಯಿಂದ ನಿಂತ್ಕೊಂಡು ಆಟಾಡಿಸಿದ್ರ, ಇದರ ಬಗ್ಗೆ ಸತ್ಯಾಸತ್ಯತೆಯನ್ನು ಕಲೆ ಹಾಕ್ತಾ ಇದ್ದಾರೆ. ಪೆನ್ ಡ್ರೈವ್ ವಿಡಿಯೋ ವೈರಲ್ ಹಿಂದಿರೋ ರಾಜಕಾರಣಿ ಯಾರು, ಪೆನ್ ಡ್ರೈವ್ನಲ್ಲಿ ಕಾಣದ ಕೈಗಳು ಯಾವುದಿದೆ, ಯಾರದ್ದಿದೆ, ಆ ಪೊಲಿಟೀಷಿಯನ್ಸ್ಗಳು ಯಾರು, ವಾರದೊಳಗೆ ಪೆನ್ ಡ್ರೈವರ್ಸ್ ಜಾಲ ಬಟಾ ಬಯಲು ಮಾಡೋದಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ. ಪೆನ್ ಡ್ರೈವ್ ಪ್ರಕರಣದಲ್ಲಿ ಪ್ರಜ್ವಲ್ ಸಿಕ್ಕಾಕೊಳ್ಳೋದಕ್ಕೆ ಯಾರು ಕಾರಣರಾದರು, ಅಂಥವರಿಗೆ ಪಾಠ ಕಲಿಸೋದಕ್ಕೆ ರಣಯುದ್ಧವನ್ನು ಸಾರಿದ್ದಾರೆ. ಆಪರೇಷನ್ ಪೆನ್ ಡ್ರೈವ್ ಟಾಸ್ಕ್ ಮುಗಿತಾ ಇದ್ದಂತೆ ಮಹಾ ಸುದ್ದಿಗೋಷ್ಠಿಯನ್ನು ಕರೆಯೋದಕ್ಕೂ ಕೂಡ ಕುಮಾರಸ್ವಾಮಿ ಸಿದ್ಧರಾಗಿದ್ದಾರೆ. ಕುಮಾರಸ್ವಾಮಿ ಒಂದು ಕೆಲಸವನ್ನು ಹಿಡಿತಾರೆ ಅಂತ ಹೇಳಿದ್ರೆ ಅದನ್ನು ಮುಗಿಯೋವರೆಗೂ ಬಿಡೋದಿಲ್ಲ. ಈ ಹಿಂದೆ ಅನೇಕ ಸರ್ಕಾರಗಳ ಮೇಲೆ ಅನೇಕ ಚಾರ್ಜಸ್ಗಳನ್ನು ಮಾಡಿದ್ರು. ಒಂದು ರೀತಿ ಸರ್ಕಾರದಲ್ಲಿ ಒಳಗೆ ಹೊರಗೆ ಏನೆಲ್ಲ ನಡೀತಾ ಇದೆ ಇದೆಲ್ಲದರ ಮಾಹಿತಿ ಕುಮಾರಸ್ವಾಮಿಯವ್ರಿಗೆ ಹೋಗ್ತಾನೆ ಇರುತ್ತೆ. ದಾಖಲೆಯನ್ನು ಹಿಡಿದು ಅವರು ಮಾತಾಡ್ತಾ ಇರ್ತಾರೆ. ಹಾಗಾಗಿ ಈ ಪ್ರಕರಣದಲ್ಲೂ ಕೂಡ ಇದಕ್ಕೆಲ್ಲ ಕಾರಣ ಯಾರು ಅನ್ನೋದರ ಜಾಲವನ್ನು ಭೇದಿಸೋದಕ್ಕೆ ಹೊರಟಿದ್ದಾರೆ. ಪೆನ್ ಡ್ರೈವ್ ಕೇಸಲ್ಲಿ ದೇವೇಗೌಡರು ಎಚ್ ಡಿ ಕುಮಾರಸ್ವಾಮಿಯವರ ಹೆಸರು ತಳುಕು ಹಾಕ್ಕೊಂಡಿದೆಯಲ್ಲ, ಅದಕ್ಕೆ ಅವರು ಗರಂ ಆಗಿದ್ದಾರೆ. ಸಿಎಂ ಡಿ ಕೆ ಬ್ರದರ್ಸ್ ವಿರುದ್ಧ ಉರಿ ಉರಿ ಬೆಂಕಿ ಆಗ್ತಾ ಇದ್ದಾರೆ. ಇನ್ಯಾರದ್ದೆಲ್ಲ ಕೈವಾಡ ಇದೆ ಅಂತ ತಮ್ಮದೇ ಟೀಮ್ ಮೂಲಕ ತಲಾಶೆ ನಡೆಸ್ತಾ ಇದ್ದಾರೆ. ಸುದ್ದಿಗೋಷ್ಠಿಯನ್ನು ನಡೆಸಿ ವಿರೋಧಿಗಳ ವಿರುದ್ಧ ಮುಗಿಬೀಳೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಪ್ಲಾನ್ ಮಾಡಿದ್ದಾರೆ.
ಪೆನ್ಡ್ರೈವ್ ಕೇಸಲ್ಲಿ ದೇವೇಗೌಡರು ಎಚ್ ಡಿ ಕುಮಾರಸ್ವಾಮಿ ತಳುಕು ಹಾಕಿದ್ದಕ್ಕೆ ಗರಂ ಆಗಿದ್ದಾರೆ. ಜೊತೆಗೆ ಹಿಂದೆ ಹೇಳಿದ್ರು ಅಲ್ಲ, ರೇವಣ್ಣ ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ವಿಚಾರಣೆ ಆಗ್ತಾ ಇರೋದು, ದೂರು ದಾಖಲಾಗಿರೋದು. ನಮ್ಮನೆ ಮುಂದೆ ಬಂದು ಯಾಕೆ ಪ್ರತಿಭಟನೆ ಮಾಡ್ತೀರಿ? ನಮಗೂ ಅವ್ರಿಗೆ ಏನ್ ಸಂಬಂಧ? ನಮ್ಮನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಿ? ದೇವೇಗೌಡರನ್ನ, ನನ್ನನ್ನ, ನಮ್ಮ ಫ್ಯಾಮಿಲಿನ, ನಮ್ಮ ಕುಟುಂಬವನ್ನ, ನಮ್ಮನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತ ನಿಗಿನಿಗಿ ಕೆಂಡ ಆಗಿದ್ರು. ಜೊತೆಗೆ ಇನ್ನೊಂದೇನೋ ದೊಡ್ಡದಾಗಿ ಪ್ಲಾನ್ ಮಾಡ್ತಾ ಇದ್ದಾರೆ. ಪಾಪ ಹೇಳಿದ್ದಾರೆ ಕೆಲವರು, ಕುಮಾರಸ್ವಾಮಿನೇ ಬಿಟ್ಬಿಟ್ಟವ್ರೆ ಇದನ್ನ ಕ್ಯಾಸೆಟ್ ನಾನು. ಕುಮಾರಸ್ವಾಮಿನೇ ಬಿಟ್ಟು ನನಗೆ ಹುಚ್ಚ. ಈ ಕ್ಯಾಸೆಟ್ ಪ್ರಿಪೇರ್ ಮಾಡೋದು ನಾನಲ್ಲ, ಹಲವಾರು ಪ್ರಕರಣಗಳು ಕೊಡಬಲ್ಲೆ. ಯಾವ್ಯಾವ ಕಾಲದಿಂದ ಸಿನಿಮಾ ಟೆಂಟ್ಗಳಲ್ಲೂ ಸಹ ಇವೆಂಥ ಅಶ್ಲೀಲ ಚಿತ್ರಗಳನ್ನ ಹಾಕೊಂಡು ಓಡಿಸ್ತಾ ಇದ್ರಲ್ಲ, ಆ ಎಕ್ಸ್ಪೀರಿಯನ್ಸ್ ಯಾರಿಗಿದೆ ಅನ್ನೋದು ಗೊತ್ತು ನನಗೆ. ಆ ಎಕ್ಸ್ಪೀರಿಯನ್ಸ್ ಅದು ಮುಂದುವರೆದಿದೆ ಅಷ್ಟೇ. ಈ ಕ್ಯಾಸೆಟ್ ಪ್ರಿಪರೇಷನ್ದು ಅವರು ಇವತ್ತು ಚರ್ಚೆ ಮಾಡ್ಯಾರೆ. ಇಲ್ಲಿ ನರೇಂದ್ರ ಮೋದಿ ಅವರ ಹೆಸರನ್ನ ಹಾಳು ಮಾಡಬೇಕು ಇದರಿಂದ. ನರೇಂದ್ರ ಮೋದಿಗೂ ಇದಕ್ಕೂ ಸಂಬಂಧ ಏನಿದೆ? ಪದೇ ಪದೇ ನೀವು ಹೇಳ್ಕೊಂಡು ತಿರುಗ್ತಾ ಇದ್ದೀರಿ. ಇದಕ್ಕೆಲ್ಲ ಉತ್ತರ ಕಾಲ ನಿರ್ಧಾರ ಮಾಡುತ್ತೆ. ನೀವೇನೇ ಮಾಡಿ, ಆ ಕಾಲ ಯಾವ ಥರ ನಿರ್ಧಾರ ಮಾಡುತ್ತೆ ಇವತ್ತು ಹೇಳಲ್ಲ. ವಿತ್ ಡಾಕ್ಯುಮೆಂಟರಿ ಎವಿಡೆನ್ಸ್ ಏನು ತರಬೇಕು ಗೊತ್ತಿದೆ. ನಾವೇನು ಫಲಾನುವಾದ ಮಾಡಲ್ಲ, ಹಿಟ್ ಅಂಡ್ ರನ್ ಏನಲ್ಲ ನಾವು. ಪಾಪ ಹಿಟ್ ಅಂಡ್ ರನ್ ಅಂತ ಹೇಳ್ತಾರೆ. ಹಿಂದೆ ಯಾವ ಥರ ದಾಖಲೆ ಬಿಡುಗಡೆ ಮಾಡಿ ಯಾವ ಥರ ನಾವು ನಡ್ಕೊಂಡಿದ್ದೇವೆ ವಿರೋಧ ಪಕ್ಷದಲ್ಲಿ, ನಾವೇನು ಹೆದರ್ಕೊಂಡು ಹೋಗಲ್ಲ. ಪ್ರಜ್ವಲ್ ರೇವಣ್ಣ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ. ಅದು ಜೊತೆಗೆ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ದೊಡ್ಡ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ ಇವತ್ತು ವಿಷಯ ತೆಗೆದುಕೊಂಡು ಹೋಗ್ತಕ್ಕಂಥದ್ದಕ್ಕೆ ಯಾರ್ಯಾರ ಪಾತ್ರ ಏನಿದೆ ಆಮೇಲೆ ಚರ್ಚೆ ಮಾಡ್ತೀನಿ. ಅದೇ ನನಗೆ ಅದು ರಾಜಕೀಯವಾಗಿ ಈಗ ಬಳಕೆ ಮಾಡಲ್ಲ. ಈ ನನ್ನ ಹೆಸರನ್ನ ಕೆಣಕಿದ್ದಾರೆ, ಇರಲಿ, ಅವೆಲ್ಲ ಮುಂದೆ ಸತ್ಯಾಂಶ ಬರುತ್ತೆ. ನಾನೇನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ, ಕರ್ನಾಟಕದಲ್ಲೇ ಇರ್ತೀನಿ. ನಾನು ಈ ರಾಜ್ಯದ ಮುಖ್ಯಮಂತ್ರಿಗೆ ಹೇಳ್ತೀನಿ, ನಿಮಗೇನಾದರೂ ತಂದೆ ತಾಯಿ ಮೇಲೆ ಗೌರವ ಅನ್ನೋದಿದ್ರೆ, ನೀವು ಯಾವ ಸಂಸ್ಕೃತಿಯಲ್ಲಿ ಬಂದಿರೋ ಗೊತ್ತಿಲ್ಲ ನನಗೆ. ನಿಮ್ಮ ಯೋಗ್ಯತೆಗೆ ಈ ಮುಖ್ಯಮಂತ್ರಿಗೆ ಹೇಳ್ತೀನಿ, ಮನುಷ್ಯತ್ವ ಇಲ್ಲದೆ ಇರ್ಬೋದು, ಮನುಷ್ಯತ್ವ ಇಲ್ಲದೆ ಇರ್ಬೋದು ಈ ಮುಖ್ಯಮಂತ್ರಿಗೆ. ನಾನು ಅವ್ರ ಕುಟುಂಬದ್ದು ಹೇಳಲ್ಲ, ಅದನ್ನು ರಕ್ಷಣೆ ಪಡ್ಕೊಳ್ಳಲ್ಲ ನಾನು. ನಾನು ಬಂದಿರೋ ಸಂಸ್ಕೃತಿ ಇವತ್ತು ನನ್ನ ತಂದೆ ತಾಯಿ ಯಾವ ನೋವಿನಲ್ಲಿದ್ದಾರೆ, ಆ ನೋವಿನಿಂದ ಅವ್ರನ್ನ ಆತ್ಮೈಸ್ಥೈರ್ಯ ತುಂಬಿ ಅವ್ರ ಬದುಕಿನ ಮೇಲೆ ಎಫೆಕ್ಟ್ ಆಗಬಾರದು ಅಂತೇಳಿ ಅವ್ರಿಗೆ ಸಮಾಧಾನ ಮಾಡೋದಕ್ಕೆ ನಾನು ಆತ್ಮಸ್ಥೈರ್ಯ ತುಂಬಲಿಕ್ಕೆ ನಿನ್ನೆ ಮತ್ತು ಮೊನ್ನೆ ಎರಡು ದಿನವೂ ಬೆಂಗಳೂರಿನಲ್ಲಿದ್ದೆ. ನಾನು ಅವ್ರ ಮನೇಲಿ ಅವ್ರ ಜೊತೆಲಿ ಕೂತಿದ್ದೇನೆ. ಮಾರುತಿ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ಕೊಡ್ತಾ ಹೋಗ್ತಾರೆ. ಮಾರುತಿ ಕುಮಾರಸ್ವಾಮಿ ಇದನ್ನೆಲ್ಲ ಇಷ್ಟು ಸುಲಭಕ್ಕೆ ಬಿಡೋರಲ್ಲ. ಮೊದಲೇ ಹೇಳಿದರು ನನ್ನನ್ನು ಕೆಣಕಿದಿರಿ, ನಾನು ಬಿಡೋದಿಲ್ಲ ಅಂತ. ಪ್ಲಾನ್ ಏನು ಅಂತ ವಾಸು, ಈ ಪೆನ್ಡ್ರೈ ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಮಾಜಿ ಪ್ರಧಾನಿ ದೇವೇಗೌಡರಿಗೆ ಮುಜುಗರ ಆಗಿರುವಂತದ್ದು ನಿಜ. ಪಕ್ಷಕ್ಕೆ ಎಷ್ಟು ಹಾನಿ ಆಗಿದೆಯೋ ಅಷ್ಟೇ ಹಾನಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರಿಗೂ ಆಗಿದೆ, ಅದೇ ರೀತಿ ದೇವೇಗೌಡರಿಗೂ ಕೂಡ ಆಗಿದೆ. ಹೀಗಾಗಿ ಈ ಪೆನ್ಡ್ರೈ ಯಾವ ರೀತಿಯಾಗಿ ಸಿದ್ಧತೆ ಆಯಿತು, ಸದ್ಯತೆ ಹಿಂದೆ ಇರುವಂತಹ ಕೈವಾಡಗಳು ಯಾವುವು, ಯಾವ ರಾಜಕೀಯ ವ್ಯಕ್ತಿಗೆ ಮೊದಲು ಈ ಪೆನ್ಡ್ರೈ ತಲುಪಿತು, ಯಾರು ತಲುಪಿಸಿದ್ರು, ಯಾವ ಕಾರಣಕ್ಕೋಸ್ಕರ ಇದನ್ನ ಬಿಡುಗಡೆ ಮಾಡಿದ್ರು, ಅದು ಚುನಾವಣಾ ಸಂದರ್ಭದಲ್ಲಿ ಯಾವ ಕಾರಣಕ್ಕೋಸ್ಕರ ಡ್ಯಾಮೇಜ್ ಮಾಡೋದಕ್ಕೆ ಬಿಡುಗಡೆ ಮಾಡಿದ್ರು, ಕುಟುಂಬವನ್ನ ಯಾಕೆ ಎಳೆದು ತಂದ್ರು, ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಅವರ ಟೀಮ್ ವರ್ಕ್ ಮಾಡ್ತಾ ಇರುವಂತದ್ದು ಬಹುತೇಕ ದೇವರಾಜಗೌಡ ಆಗಿರ್ಬೋದು, ಪ್ರೀತಮ್ ಗೌಡ ಆಗಿರ್ಬೋದು, ಅದೇ ರೀತಿ ಕಾರ್ತಿಕ್ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಮತ್ತೆ ಡಿ ಕೆ ಸುರೇಶ್ ಅವರ ಹೆಸರುಗಳನ್ನು ಕೂಡ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಹೀಗಾಗಿ ಒಂದೊಂದೇ ವಿಚಾರ, ಎಲ್ಲಿಂದ ಆರಂಭ ಆಯ್ತು, ಎಲ್ಲಿಗೆ ಬಂದು, ಇದು ಯಾರು ಮೊದಲನೇದಾಗಿ ಯಾರಿಗೆ ತಂದ್ಕೊಟ್ರು, ಅಲ್ಲಿವರೆಗೂ ಕೂಡ ಮಾಹಿತಿಯನ್ನ ಕಲೆ ಹಾಕುವಂತ ಒಂದು ಕೆಲಸಕ್ಕೆ ಕುಮಾರಸ್ವಾಮಿ ಅವರ ಟೀಮ್ ಮುಂದಾಗಿರುವಂತದ್ದು, ಒಂದು ವಾರದ ಒಳಗಡೆ ಅಧಿಕೃತವಾಗಿ ಈಗ ಈ ಸಂಬಂಧ ಒಂದು ಮಹತ್ವದ ಸುದ್ದಿಗೋಷ್ಠಿಯನ್ನ ಮಾಡುವಂತ ಒಂದು ಸಾಧ್ಯತೆ ಇದೆ ಅನ್ನುವಂತ ಒಂದು ಮಾಹಿತಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮೂಲಗಳಿಂದ ಗೊತ್ತಾಗ್ತಾ ಇರೋದು. ಯಾಕಂತ ಹೇಳಿದ್ರೆ ಅವ್ರು ಮನೆಯಿಂದಲೂ ಕೂಡ ಸುದೀರ್ಘವಾಗಿ ಹೇಳ್ಕೊಂಡು ಬರ್ತಾ ಇದಾರೆ. ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಯಾವ ರೀತಿ ಆದಂತ ಒಂದು ಕ್ರಮವನ್ನಾದ್ರೂ ತಗೊಳ್ಳಿ, ನಮ್ದು ಅದು ಆಕ್ಷೇಪ ಇಲ್ಲ. ಯಾಕಂತ ಹೇಳಿದ್ರೆ ಯಾರು ಉಪದಿಂದ ಅವರು ಅವ್ರು ನೀರು ಕುಡಿಲೇಬೇಕು, ಅವ್ನ್ ತಪ್ಪು ಮಾಡಿದ್ರೆ ಅವ್ನ ಮೇಲೆ ಕ್ರಮ ತಗೊಳ್ಳಿ, ನಮ್ದು ಯಾವ್ದು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಯಾರು ಯಾರ ಹೆಸರುಗಳನ್ನ ಪ್ರಸ್ತಾಪ ಮಾಡ್ತಾ ಇದೀರಾ, ದೇವೇಗೌಡ ಹೆಸರನ್ನ ಹೇಳ್ತಾ ಇರ್ತಾ ಇದೀರಾ, ಕುಮಾರಸ್ವಾಮಿ ಹೆಸರು ಹೇಳ್ತಾ ಇರ್ತಾ ಇದೀರಾ, ಬೇರೆ ಬೇರೆಯವರ ನಮ್ಮ ಕುಟುಂಬದ ಸದಸ್ಯರ ಹೆಸರುಗಳನ್ನ ಹೇಳ್ತಾ ಇರ್ತಾ ಇದಾರೆ. ಹೀಗಾಗಿ ನಾವು ಈ ಪ್ರಕರಣವನ್ನ ಇಲ್ಲಿಗೆ ಬಿಡೋದಿಲ್ಲ ಅನ್ನುವಂತ ಒಂದು ಎಚ್ಚರಿಕೆ ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯಾರೆಲ್ಲ ಈ ಪೆನ್ಡ್ರೈವ್ ಸೃಷ್ಟಿ ಮಾಡಿದ್ರು, ಮೊದಲನೇದಾಗಿ ಸೃಷ್ಟಿ ಮಾಡಿದಂತಹ ವ್ಯಕ್ತಿ ಅವನಿಂದ ಹೇಗ್ ಬಂತು, ಆ ವಿಡಿಯೋ ಸ್ಪ್ರೆಡ್ ಮಾಡಿದಂತವ್ರು ಯಾರು, ಇದನ್ನೆಲ್ಲ ಇಟ್ಕೊಂಡು ಒಂದು ಕಡೆ ರಾಜಕೀಯ ಹೋರಾಟ, ಮತ್ತೊಂದು ಕಡೆ ಕಾನೂನನ್ನ ಹೋರಾಟ ಮಾಡೋದ್ರ ಮುಖೇನ ಅವ್ರಿಗೆ ಒಂದು ಸ್ಪಷ್ಟವಾದಂತ ಒಂದು ಸಂದೇಶವನ್ನ ರವಾನೆ ಮಾಡಬೇಕು, ಅವ್ರಿಗೆ ಕಾನೂನಿನ ಕುಣಿಕೆಯಲ್ಲಿ ಎಳುತ್ತರಬೇಕು ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ
ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಮಾಡ್ತಾ ಇರುವಂತದ್ದು ಪ್ಲಾನ್ ಪ್ರೋಸೆಸ್. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು ಮಾರುತಿ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.